ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ರಂಜನ್ ಅಂಬೇಕಲ್. ಇತ್ತೀಚಿನ ಕೆಲವು ದಿನಗಳಿಂದ ಜಾಗತಿಕವಾಗಿ ಚರ್ಚೆಯಾಗುತ್ತಿರುವುದು ಒಂದು ಕೊರೋನಾ, ಇನ್ನೊಂದು ತಾಪಮಾನ ಏರಿಕೆ. ನಾನು ಪ್ರಸ್ತುತ ದಕ್ಷಿಣ ಕನ್ನಡದವನಾದ ಕಾರಣ ಕಳೆದ 25-30 ವರ್ಷಗಳಿಂದ ವಾಡಿಕೆ ಮಳೆಯಲ್ಲಿ ಅಷ್ಟಾಗಿ ವ್ಯತ್ಯಾಸ ಕಾಣಿಸ್ತಿಲ್ಲ. ಆದರೆ ಕೆರೆ ಬಾವಿ ನದಿಗಳು ಬೇಸಿಗೆ ಸಮಯದಲ್ಲಿ ಕ್ಷಾಮವನ್ನು ಎದುರಿಸುತ್ತಲೇ ಇವೆ. ಕಾರಣ ನಿಮಗೆ ತಿಳಿದೇ ಇದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಅತಿ ಕಡಿಮೆ ಖರ್ಚಿನಲ್ಲಿ ನಾವೇನು ಮಾಡಬಹುದು ಎಂದು ವರ್ಷಗಳ ಹಿಂದೆ ಆಲೋಚನೆ ಮಾಡುತ್ತಿರುವಾಗ ನನಗೆ ಹೊಳೆದಂಥ ವಿಚಾರ, ಸಾಮಾನ್ಯವಾಗಿ ಜನವರಿ ಫೆಬ್ರವರಿಯಲ್ಲಿ ಬರುತ್ತಿದ್ದ ಬಾವಿಯಲ್ಲಿ ಸುಮಾರು ಮೇವರೆಗೆ ನೀರು ಇರುವಂತಾಗಿದೆ. ನೀವು ಪ್ರಯತ್ನಿಸಿ ಸ್ನೇಹಿತರೆ. ಕೋಸ್ಟಲ್ ಕರ್ನಾಟಕದ ವಾಟರ್ ಮ್ಯಾನ್ ಎಂದೇ ಪ್ರಸಿದ್ಧಿಯಾಗಿರುವ ಶ್ರೀಪಡ್ ಡ್ರೈವರ ಅಭಿಯಾನಕ್ಕೆ ಕೈ ಜೋಡಿಸಿ. ದಯಮಾಡಿ ಕಾಮೆಂಟ್ಸ್ ಮಾಡಿ, ರೂರಲ್ ಟೆಕ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಗ್ರಾಮೀಣ ಸಂಶೋಧನೆಗಳನ್ನು ಪ್ರೋತ್ಸಾಹಿಸಿ.